ನಿರಂತರ ಚಟುವಟಿಕೆ ಡಾಕ್ಟರ್ ಶಿವರಾಮ ಕಾರಂತರ ಆಶಯವಾಗಿದ್ದು ಪುತ್ತೂರಿನ ಬಾಲವನವನ್ನ ನಿರಂತರ ಚಟುವಟಿಕೆಗಳ ಕೇಂದ್ರವನ್ನಾಗಿಸುವ ಜೊತೆಗೆ ಅವರ ವ್ಯಕ್ತಿತ್ವಕ್ಕೆ ಆಭಾಸವಾಗಿರದೆ ಅವರ ಆಲೋಚನೆಗಳಿಗೆ ಪೂರಕವಾಗುವಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ನಿಟ್ಟಿನಲ್ಲಿ ಈಗಿಂದೀಗಲೇ ಕಾರ್ಯಪ್ರವೃತ್ತರಾಗಬೇಕು ಅಂತ ಸಚಿವ ಕೋಟ ಶ್ರೀನಿವಾಸ ಪೂಜಾರಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ ಡಾಕ್ಟರ್ ಶಿವರಾಮ ಕಾರಂತ ಬಾಲವನದಲ್ಲಿ ಬಾಲವನವನ್ನ ನಿರಂತರ ಚಟುವಟಿಕೆಗಳ ಕೇಂದ್ರವನ್ನಾಗಿಸುವ ನಿಟ್ಟಿನಲ್ಲಿ ಏರ್ಪಡಿಸಲಾದಂತ ಎರಡನೇ ಸುತ್ತಿನ ಸಭೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು ಮೊನ್ನೆ ಒಂದಷ್ಟು ವಿಚಾರಗಳನ್ನು ಮಾಡಿ ಒಂದು ಅಜೆಂಡಾ ಮಾಡಿದರು ಇವತ್ತು ಮೊನ್ನೆ ಶಾಸಕರು ಹೇಳಿದರು ಕಾರ್ಯತಂತ್ರದಾದಂಥ ಅಧ್ಯಯನ ಮಾಡಿದವರು ಅನುಭವದವರು ಆಸಕ್ತಿ ಇರುವವರು ತುಂಬ ಜನ ಇದ್ದಾರೆ ಅದಕ್ಕೋಸ್ಕರ ಮಾತಾಡೋಣ ಅಂತ ಹೇಳಿದಾಗ ಹೀಗೆ ವಿನಂತಿ ಮಾಡಿ ಒಂದಷ್ಟು ಜನರು ನಾವು ಕರೆದಿದ್ದೆವು ಇದಕ್ಕಿಂತ ಹೊರತಾದಂಥ ಅನೇಕ ಶಕ್ತಿ ಇರುವ ತಂಡವೂ ಕೂಡ ಇರ್ಬೋದು ವ್ಯಕ್ತಿಗಳು ಇರ್ಬೋದು ಇವತ್ತಿಷ್ಟು ಸಾಕು ಅಂತ ಒಂದು ವ್ಯಕ್ತಿ ಮೇಲೆ ನಾವು ಕರೆದಿದ್ದೆವು ಕಾರಂತ ಕುರಿತಾದ ಅನುಭವಗಳನ್ನು ಹೇಳ್ಕೊಳ್ಳಿಕ್ಕೆ ನಮ್ಮಲ್ಲಿ ತುಂಬ ವಿಷಯಗಳಿರ್ಬೋದು ಆದರೆ ಕಾರಂತ ಬಾಲವನವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಏನೇನು ಯೋಚನೆ ಮಾಡ್ಬೋದು ಅಂತ ಹೇಳಿ ಮೊನ್ನೆ ಒಂದಿಷ್ಟು ನಾವು ಮಾತಾಡಿದೆವು ಆ ಮಾತಾಡಿದ ಸಾರಾಂಶಗಳನ್ನು ಒಂದೆರಡು ನಿಮಗೆ ಹೇಳ್ಬೋದು ಅಂತಂದರೆ ಒಂದ್ಸತಿ ಓದಿ ಹೇಳಿ ಮೊನ್ನೆ ಮಾಡಿದ ಸಭೆಯಲ್ಲಿ ಸಹಾಯಕ ಆಯುಕ್ತ ಬಾಲವನ ಅಭಿವೃದ್ಧಿ ಸಮಿತಿಯ ಡಾಕ್ಟರ್ ಯತೀಶ್ ಉಳ್ಳಾಲ್ ಡಾಕ್ಟರ್ ಶಿವರಾಮ ಕಾರಂತರ ವಾಹನ ಚಾಲಕ ಶತಾಯುಷಿ ಮೋನಪ್ಪಗೌಡ ಕನಕ ಮಜಲು ಉಪಸ್ಥಿತರಿದ್ದರು